ನಮಸ್ಕಾರ, ನಾನು ಪಲ್ಲವಿ. ಟೂಎಯಲ್ಲಿ ಸೇರ್ಪಡಿಸಿ ಅಂತ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡಿದ್ವಿ. ಸಿಎಂ ಸಿದ್ದರಾಮಯ್ಯ ಸಭೆ ಕರೆಯುತ್ತೇವೆ ಎಂದಿದ್ರು. ಆದರೆ 3 ತಿಂಗಳು ಕಳೆದರೂ ಇದುವರೆಗೂ ಸಭೆ ಕರೆದಿಲ್ಲ. ಅದಕ್ಕಾಗಿ ಸರ್ಕಾರದ ಗಮನ ಸೆಳೆಯಲು ಎಲ್ಲಾ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇಷ್ಟಲಿಂಗ ಪೂಜೆ ಮಾಡುವ ಮೂಲಕ ಹೋರಾಟ ಮಾಡಿ ಸರ್ಕಾರಕ್ಕೆ ಎಚ್ಚರಿಸುತ್ತೇವೆ ಎಂದ ಜಯ ಮೃತ್ಯುಂಜಯ ಸ್ವಾಮೀಜಿ. ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಜಯ ಮೃತ್ಯುಂಜಯ ಸ್ವಾಮೀಜಿ ಮಾತನಾಡಿ, ಈ ದೇಶದ ಗಮನ ಸೆಳೆಯುವಂತಹ ದೊಡ್ಡ ಹೋರಾಟವನ್ನು ನಾವು ಮಾಡಿದ್ವಿ. ಹೋರಾಟ ಕೊನೆಯ ತಾತ್ವಿಕ ಹಂತಕ್ಕೆ ಬಂದ ಸಂದರ್ಭದಲ್ಲಿ ಹಿಂದಿನ ಗಣ ಸರ್ಕಾರ 2A ಮೀಸಲಾತಿ ಬದಲು 2D ಮೀಸಲಾತಿ ಘೋಷಣೆ ಮಾಡಿತ್ತು. ಇಷ್ಟಾದರೂ ಸಿಕ್ಕಿತು ಅಂತ ಸಂತೋಷ ಪಟ್ಟಿದ್ವಿ. ಆದರೆ 2D ಮೀಸಲಾತಿ ಘೋಷಣೆ ಆದ ಮರುದಿನವೇ ನೀತಿ ಸಂಹಿತೆ ಬಂತು, ಸರ್ಕಾರ ಬದಲಾವಣೆ ಆಯಿತು. ಈಗ ಅದು ಸುಪ್ರೀಂ ಕೋರ್ಟ್ ಅಂಗಳದಲ್ಲಿ ಇದೆ. ಈ ಉದ್ದೇಶಕ್ಕೆ ಹೊಸ ಸರ್ಕಾರ ಬಂದಮೇಲೆ ಬೇಕಾಗಿರುವ ಹಕ್ಕುಗಳನ್ನು ಕೇಳುವ ಸಲುವಾಗಿ ಮುಖ್ಯಮಂತ್ರಿಗಳ ಮನೆಗೆ ಹೋಗಿ 2A ಮೀಸಲಾತಿ ಬೇಕು, 2A ಮೀಸಲಾತಿಯಲ್ಲಿ ಸೇರ್ಪಡೆ ಮಾಡಿಸಿಕೊಡಿ ಎಂದು ಮುಖ್ಯಮಂತ್ರಿಗೆ ಮನವಿ ಮಾಡಿದ್ವಿ. ಅಧಿವೇಶನ ಆದ ಮೇಲೆ ಕರೀತೀನಿ ಅಂತ ಹೇಳಿದ್ರು. ಸರ್ಕಾರ ರಚನೆ ಆಗಿ 3 ತಿಂಗಳು ಕಳೆದಿದೆ. ಸಿಎಂ ಸಿದ್ದರಾಮಯ್ಯ ಸಭೆ ಕರೆಯುತ್ತೇವೆ ಎಂದು ಇನ್ನೂ ಕೂಡ ಸಭೆಯನ್ನ ಕರೆದಿಲ್ಲ. ಅದಕ್ಕಾಗಿ ಸರ್ಕಾರದ ಗಮನ ಸೆಳೆಯಲು ಎಲ್ಲ ಜಿಲ್ಲೆಗಳಲ್ಲಿ ಇಷ್ಟಲಿಂಗ ಪೂಜೆ ಮೂಲಕ ಹೋರಾಟ ಮಾಡುತ್ತೇವೆ. ಆದಷ್ಟು ಬೇಗ ಸಿಎಂ ಸಭೆಯನ್ನ ಕರೆಯಬೇಕೆಂದು ತಿಳಿಸಿದರು. ದೇಶದ ಗಮನವನ್ನು ಸೆಳೆಯುವಂತ ಬಹಳ ದೊಡ್ಡ ಹೋರಾಟವನ್ನ ನಾವೆಲ್ಲ ಮಾಡಿದ್ವಿ. ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಮಹಾಪೀಠದಿಂದ ಆರಂಭವಾಗಿರತಕ್ಕಂಥ ಲಿಂಗಾಯತ ಪಂಚಮಸಾಲಿ ಮಕ್ಕಳಿಗೆ ಶಿಕ್ಷಣ ಮತ್ತು ಯುವಕರಿಗೆ ಉದ್ಯೋಗಕ್ಕೋಸ್ಕರವಾಗಿ 2A ಮೀಸಲಾತಿ, ಎಲ್ಲ ಲಿಂಗಾಯತ ಒಳಕಮ್ಮಡಿಗಳಿಗೂ ಕೇಂದ್ರದ OBC ಮೀಸಲಾತಿಗಾಗಿ ಹೋರಾಟವನ್ನು ನಾವು ಶುರು ಮಾಡಿದ್ವಿ 3 ವರ್ಷಗಳ ಹಿಂದೆ. ಆ ಹೋರಾಟ ಪಾದಯಾತ್ರೆ ಮುಖಾಂತರ ಬೆಂಗಳೂರಿನಲ್ಲಿ 20 ಲಕ್ಷ ಜನರ ಶಕ್ತಿ ಪರಿಷೆ ಮೂಲಕ, ಬೆಳಗಾವಿಯಲ್ಲಿ 20 ಲಕ್ಷ ಜನರ ವಿರಾಟ್ ಶಕ್ತಿ ಪರಿಷೆ ಮೂಲಕ, 11,000 ಹಳ್ಳಿಗಳಲ್ಲಿ 5,000 ಸಭೆಗಳು, 1,000 ಸಮಾವೇಶಗಳನ್ನು ಮಾಡಿ ಭಾಳ ದೊಡ್ಡ ಹೋರಾಟ ನಾವೆಲ್ಲ ಮಾಡಿರ್ತಕ್ಕಂಥದ್ದು. ಹೋರಾಟ ಕೊನೆಯ ತಾರ್ಕಿಕ ಹಂತಕ್ಕೆ ಬಂದಿರುವ ಸಂದರ್ಭದಲ್ಲಿ ಅಂದಿನ ಗಣ ಸರ್ಕಾರ ನಮಗೆ 2A ಮೀಸಲಾತಿ ಹೈಕೋರ್ಟಲ್ಲಿ ಸ್ಟೇ ಇದ್ದ ಕಾರಣಕ್ಕೆ ನಮಗೆ 2D ಅಂತ ಮೀಸಲಾತಿಯನ್ನು ಘೋಷಣೆ ಮಾಡಿದ್ವಿ. ನಾವೆಲ್ಲ 7% ಮೀಸಲಾತಿ ಕೊಟ್ಟಿಲ್ಲ, ಇಷ್ಟಾರು ಸಿಗ್ತಾ ಅಂತೇಳಿ ಭಾಳ ಸಂತೋಷಪಟ್ಟು ಆ 2D ಮೀಸಲಾತಿಯನ್ನು ನಾವು ಅವತ್ತು ಸ್ವಾಗತ ಮಾಡಿದ್ವಿ, ಸ್ವೀಕಾರ ಮಾಡಿದ್ವಿ. ಆದರೆ 2D ಮೀಸಲಾತಿ ಘೋಷಣೆ ಆಗ ಮರುದಿವಸನೇ ನೀತಿ ಸಮಿತಿ ಬಂತು, ಅದು ಸರ್ಕಾರ ಬದಲಾವಣೆ ಆಯಿತು. ಈಗ ಅದು ಸುಪ್ರೀಂ ಕೋರ್ಟ್ ಅಂಗಳದಲ್ಲಿದೆ. ಈ ಉದ್ದೇಶಕ್ಕೋಸ್ಕರವಾಗಿ ಮತ್ತೊಮ್ಮೆ ಸರ್ಕಾರದ ಹೊಸ ಸರ್ಕಾರ ಬಂದ ಮೇಲೆ ನಮಗೆ ಬೇಕಾಗಿರ್ತಕ್ಕಂಥ ಹಕ್ಕುಗಳನ್ನು ಕೇಳಲಿಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿ ಬಳಿಗೆ ಹೋಗಿ ನಮಗೆ 2A ಮೀಸಲಾತಿ ಬೇಕು, 2A ಒಳಗೆ ನಮ್ಮನ್ನು ಸೇರ್ಪಡೆಗೊಳಿಸ್ತೀವಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡಿದ್ದೀವಿ. ಮುಖ್ಯಮಂತ್ರಿಗಳು ಬಜೆಟ್ ಅಧಿವೇಶನ ಆದ ನಂತರ ನಾನು ಸಭೆ ಕರಿತೀನಿ ಸ್ವಾಮೀಜಿ ಅಂತ ಹೇಳಿದರು. ಬಜೆಟ್ ಅಧಿವೇಶನ ಮುಗಿದು ಬಹುತೇಕ 2 ತಿಂಗಳಾಯಿತು, ನಾಳೆ 21ನೇ ತಾರೀಕಿಗೆ, ಇನ್ನೂ ಸಭೆ ಕರೆದಿಲ್ಲ. ಆ ಉದ್ದೇಶಕ್ಕೋಸ್ಕರವಾಗಿ ಜನರ ಒತ್ತಡ, ಜನರ ಅಪೇಕ್ಷೆ ಮೇರೆಗೆ ಹೋರಾಟ ಮುಂದುವರಿಸಬೇಕನ್ನೋ ಉದ್ದೇಶಕ್ಕೆ ಶಾಂತಿಯಿಂದ ಹೋರಾಟವನ್ನು ಈಗಾಗಲೇ ಮಾಡಲಾಗ್ತಾಯಿದೆ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿಯಿಂದ ಆರಂಭವಾಗಿರ್ತಕ್ಕಂಥ ಈ ಸಾಮೂಹಿಕ ಇಷ್ಟಲಿಂಗ ಪೂಜೆಯೊಂದಿಗೆ ಹೋರಾಟ, ವಿನೂತನ ಹೋರಾಟ ಅಂದರೆ ಆಯಾ ಜಿಲ್ಲೆಯ ಈ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ 1 ಲಕ್ಷ ಕಾಲ ಇಷ್ಟಲಿಂಗ ಪೂಜೆಯೊಂದಿಗೆ ಹೋರಾಟವನ್ನು ಮಾಡಲಾಗ್ತದೆ. ಈಗಾಗಲೇ 10ನೇ ತಾರೀಕು ನಮ್ಮ ಬೆಳಗಾವಿ ಜಿಲ್ಲೆ ನಿಪ್ಪಾಣಿಯಲ್ಲಿ ಮಾಡಿದ್ವಿ. ಬಾಗಲಕೋಟೆ ಜಿಲ್ಲಾ ಮಟ್ಟದ ಹೋರಾಟವನ್ನು ಜಮಖಂಡಿಯಲ್ಲಿ 18ನೇ ತಾರೀಕು ಮಾಡಿದ್ವಿ. ಈಗ ವಿಜಯಪುರ ಜಿಲ್ಲಾ ಮಟ್ಟದ ಸಾಮೂಹಿಕ ಇಷ್ಟಲಿಂಗ ಪೂಜೆಯೊಂದಿಗೆ ಹೋರಾಟವನ್ನು ಚರ್ಚನ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಾಡಬೇಕು ಅಂತ ನಿರ್ಧಾರ ಮಾಡಲಾಗಿದೆ. 24ನೇ ತಾರೀಕು ಭಾನುವಾರ ದಿವಸ ಬೆಳಗ್ಗೆ 10 ಗಂಟೆಗೆ ವಿಜಯಪುರದಲ್ಲಿ ಚರ್ಚನದಲ್ಲಿ ವಿಜಯಪುರ ಜಿಲ್ಲಾ ಮಟ್ಟದ ಸಾಮೂಹಿಕ ಇಷ್ಟಲಿಂಗ ಪೂಜೆಯೊಂದಿಗೆ ಹೋರಾಟವನ್ನು ಮಾಡಲಾಗ್ತದೆ. ಅದಕ್ಕೆ ಪೂರ್ವಭಾವಿಯಾಗಿ ನಾಳೆ ಬೆಳಗ್ಗೆ 10 ಗಂಟೆಗೆ ಸಿಂದಿಗೆಯಲ್ಲಿ, ಮಧ್ಯಾಹ್ನ ದೇವರಿಪ್ಪರಿಗೆಯಲ್ಲಿ, ಸಾಯಂಕಾಲ ಇಂಡಿಯಲ್ಲಿ, 22ನೇ ತಾರೀಕು ಬೆಳಗ್ಗೆ ವಿಜಯಪುರ ನಗರ, ಮಧ್ಯಾಹ್ನ ನಿಡಗುಂದಿ, ಸಾಯಂಕಾಲ ಮುದ್ದೇಬಿಹಾಳ, 23ನೇ ತಾರೀಕು ನಮ್ಮ ತಾಳಿಕೋಟೆಯಲ್ಲಿ, 23ನೇ ತಾರೀಕು ಬೆಳಗ್ಗೆ ತಾಳಿಕೋಟೆಯಲ್ಲಿ, ಮಧ್ಯಾಹ್ನ ಬಸವನಾಗೇವಾಡಿಯಲ್ಲಿ, ಸಾಯಂಕಾಲ ತಿಕ್ಕೋಟೆ ಭವೇಶ್ವರದಲ್ಲಿ. ಹಿಂಗೆ ಎಲ್ಲ ತಾಲೂಕು ಮಟ್ಟದಲ್ಲಿ ಪೂರ್ವಭಾವಿ ಹೋರಾಟದ ಸಭೆಗಳನ್ನು ಮಾಡಿ ಜಿಲ್ಲಾ ಮಟ್ಟದ ಹೋರಾಟವನ್ನು ಚರ್ಚಣದಲ್ಲಿ ನಮ್ಮ ತಾಲೂಕು ಯುವ ಘಟಕದ ವತಿಯಿಂದ ಜಿಲ್ಲಾ ಘಟಕದ ಸಹಯೋಗದೊಂದಿಗೆ ಮಾಡಲಾಗ್ತದೆ. ಅವತ್ತಿನ ಸಭೆಯಲ್ಲಿ ನಮ್ಮ ಸಮಾಜದ ನೂತನ ಶಾಸಕರಿಗೂ ಸನ್ಮಾನ ಮಾಡ್ತೀವಿ.
ನಮ್ಮ ಮಕ್ಕಳಿಗೆ ಪುರಸ್ಕಾರ ಮಾಡ್ತೀವಿ ಅಲ್ಲಿಂದ ಪಾದಯಾತ್ರೆ ಮುಖಾಂತರ ರಾಷ್ಟ್ರೀಯ ಹೆದ್ದಾರಿ ಬಂದು ಕನಿಷ್ಠ 30 ನಿಮಿಷಗಳ ಕಾಲ ಏನು ನಮ್ಮ ಪೊಲೀಸ್ ಇಲಾಖೆ ಅವರು ಇಲ್ಲಿ ಅವಕಾಶ ಕೊಡ್ತಾರೆ ಅಲ್ಲಿವರೆ ಕೂತ್ಕೊಂಡು ಇಷ್ಟಲಿಂಗ ಪೂಜೆ ಭೋಜನಗಳು ಇಷ್ಟಲಿಂಗ ಪೂಜೆಯೊಂದಿಗೆ ಹೋರಾಟವನ್ನು ಮಾಡಿ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡ್ತೀವಿ ಈ ಹೋರಾಟ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಬೇರೆ 3 ಜಿಲ್ಲೆ ಆಯಿತು ಎಲ್ಲ ಜಿಲ್ಲಾ ಕೇಂದ್ರ ಮಾಡಿ ಅಷ್ಟೊಳಗಾಗನೇ ಮುಖ್ಯಮಂತ್ರಿಗಳು ನಮ್ಮೆಲ್ಲರನ್ನು ಕರೆಸಿ ಸಂವಿಧಾನ ತಜ್ಞರು ಮತ್ತು ಕಾನೂನು ತಜ್ಞರ ಸಭೆಯನ್ನು ಕರೆದು ಈ ಸಮಾಜಕ್ಕೆ 2A ಮೀಸಲಾತಿ ಕೊಡಲಿಕ್ಕೆ ಆದಷ್ಟು ಬೇಗ ಒಂದು ದಿಟ್ಟ ಹೆಜ್ಜೆ ನೀಡಬೇಕು 2024 ರ ಒಳಗಾಗಿನೇ ಆ ಒಂದು ದಿಟ್ಟ ಕ್ರಮ ಕೈಗೊಳ್ಳಬೇಕು 2A ಮೀಸಲಾತಿ ಜೊತೆಗೆ ಎಲ್ಲ ಲಿಂಗಾಯತ ಒಳ ಪಂಗಡಗಳಿಗೂ OBC ಮೀಸಲಾತಿ ಆ OBC ಮೀಸಲಾತಿಗೂ ಸಹ ನಮ್ಮನ್ನು ಸೇರ್ಪಡೆಗೊಳಿಸಬೇಕು ಅಂತೇಳಿ ಆ ಹೋರಾಟವನ್ನು ಮತ್ತೊಮ್ಮೆ ಪುನರಾರಂಭಿಸಲಾಗ್ತದೆ ಹಾಗಾಗಿ ನಮ್ಮ ಜಿಲ್ಲೆ ಜನತೆ 24ನೇ ತಾರೀಕು ನಡೆಯುವಂತಹ ಆ ಚರ್ಚೆಯಲ್ಲಿ ನಡೆಯುವಂತಹ ಜಿಲ್ಲಾ ಮಟ್ಟದ ಹೋರಾಟದಲ್ಲಿ ಎಲ್ಲರೂ ಸಹಸ್ರಾರ ಸಂಖ್ಯೆಯಲ್ಲಿ ಭಾಗವಹಿಸಿ ಬೆಂಬಲ ಕೊಡಬೇಕು ಅಂತೇಳಿ ಸಮಾಜ ಬಾಂಧವರಲ್ಲಿ ಮನವಿ ಮಾಡಿದ್ದೇನೆ।